हाय फ्रेंड्स नमस्कार स्वागत नम चानल नोड़ता अनूस वर्ल्ड कन्नड चानल एपिसोड नम्म मद्वे स्टोरी ना शेर माड़ता निम्म जोते सो नम मद्वे हेगायतु मद्वे मुंचे एनेल्ल नडीतु अदन्न निम्म जोते शेर माड़ता नानु मत्ते नम्म यजमानरु ಅವರು ಹೇಳ್ತಾರೆ ಇವತ್ತು ಕಂಪ್ಲೀಟ್ ಸ್ಟೋರಿನ ಏನೇನಾಯ್ತು ಅಂತ ಮತ್ತೆ ಅವ್ರದ್ದು ಕೇಳುವಂಗಷ್ಟು ಸ್ಟೋರೀಸ್ ನಾನು ಹೇಳ್ತೀನಿ ಏನೇನ್ ಮಾಡಿದ್ರು ಮದ್ವೆಗೆ ಮುಂಚೆ ಹೇಳ್ತೀನಿ ಇವತ್ತಿನ ವಿಡಿಯೋನಲ್ಲಿ ಸೊ ಇವತ್ತಿನ ವಿಡಿಯೋ ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಸ್ಟಾರ್ಟ್ ಮಾಡೋಣ ಹೊಸದಾಗಿ ನೋಡ್ತಾ ಇರೋರು ಚಾನೆಲ್ ಎಷ್ಟು ಚಾನೆಲ್ ಅಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ व्लॉग इष्ट आद्रे लाइक माड़ी शेयर माड़ी सब्सक्राइब माड़ी एंड जास्ति जास्ति कमेंट माड़ी सो इवत्तिन व्लॉग स्टार्ट तुम्बा ओंदु एरडु मूरु व्लॉग हिंदे नम्म मद्वे फोटोस एल्ला नोडिर्तीरा नीवु सो मद्वे इल्ली बिड्दिनल्लि आगिद्दु तुम्बा जन केळ्ता इद्दारे अदक्के शेयर माड्ता इदीनि सो नम्म मद्वे आगिद्दु सरोजम्म चिक्कतेमे कल्याण मंटप नमूरल याकागिल्ल यूजुअली हुडुगी मनेयवरे मद्वे माड्कोडबेकागित्तु अंत तुंबा जन केळिद्रि सो अदर कंप्लीट डीटेल्स नावु शेर माड्तीवि याकागिल्ल रीजन एनु अन्नोदन्नेल्ल शेर माड्तीनि इवत्तु सो फ्रेंड्स नम्म मद्वे आगिद्दु 24th 5th अंद्रे मे 2014 अल्लि सो आल्मोस्ट 2021 मे बंद्रे 7 इयर्स कंप्लीट आगुत्ते सो इवाग 6 अंड हाफ इयर्स आगिदे नम्मदु मद्वे आगि सो नमदु प्योरली अरेंज मैरेज अंत हेळबहुदु हौदल्वा यस नमदु प्योरली अरेंज मैरेज दोड्डवरेल्ल नोडि आमेले मद्वे माडिद्दु सो हुडुगन कडेयवरु नन्नन्न नोडक बर्तारे अंत आगलि अथवा इवरु हुडुगि मनेगे होग्ता इद्दारि अंत आगलि इवरिगू गोत्तिरलिल्ल नमगू गोत्तिरलिल्ल गोत्तिरलिल्ल नानु गोत्तिरलिल्ल नम्म अंत कर्कोंडु होद्रु अल्ल नोडिद्रे हागे मोदलु माव बंदिद्दु ನಮ್ಮ ಮಾವ ಮತ್ತೆ ಅವರ ಫ್ರೆಂಡ್ ಇಬ್ರು ಬಂದಿದ್ರು ಫಸ್ಟ್ ಹುಡುಗಿ ನೋಡೋ ಶಾಸ್ತ್ರಕ್ಕೆ ಅಂದ್ರೆ ನಮ್ಮ ಮಾವನ ಜೊತೆ ಅವರ ಫ್ರೆಂಡ್ ಕ್ಲೋಸ್ ಫ್ರೆಂಡ್ ಒಬ್ರು ಬಂದಿದ್ರು ಅಲ್ಲಿ ಬರೋ ರೀಸನ್ ಏನಂತಂದ್ರೆ ನಮ್ಮ ಕಡೆ ಅವರದು ಅಂದ್ರೆ ನಮ್ಮೂರಿಂದ ನಮ್ಮ ರಿಲೇಟಿವ್ ಆಗಬೇಕು ಮೇಬಿ ಅಕ್ಕ ಆಗಬೇಕು ಅನ್ಕೋತೀನಿ ಅವರನ್ನ ಇವರ ಕಡೆ ರಿಲೇಟಿವ್ ಅವರಿಗೆ ಮದುವೆ ಮಾಡ್ಕೊಟ್ಟಿದ್ರು ಸೋ ಇವರಿಗೆ ಅವಾಗ ಹುಡುಗಿ ಹುಡುಕ್ತಾ ಇದ್ರು ಸೋ ನನ್ನ ನೋಡೋದಕ್ಕಿಂತ ಮುಂಚೆ ನಮ್ಮ ಯಜಮಾನರು ಆಲ್ಮೋಸ್ಟ್ ಒಂದು 50 ಪ್ರೊಫೈಲ್ ನ ರಿಜೆಕ್ಟ್ ಮಾಡಿದ್ರು रीजन जो नू रिजेक्ट हेंगो मिट्टी मद्वे आगोयतु नम मावनु मत्ते मद्वे बंद्रंते नम माव अंद्रे नम रिलेटिव मद्वे आय्तल्ल अल्लि सो अल्ली अदु बेरे हुडुगिन नोडि अवरु नम्म रिलेटिव एने बेरे हुडुगिन नोडि सो ई हुडुगिन केळबेकु अंत हेळि नेक्स्ट डे बंदिद्रु नेक्स्ट डे अल्ल स्वल्प दिन ग्याप इत्तु सो अवाग हुण्णिमे दिन माव मत्ते मावन फ्रेंड इब्रुनु बंदिद्रु सो अल्लेल्ल नोडिद्रंते अल्लि इष्ट आगिल्ल अवरिगे सो नम्म अज्जि ऊरल्लि नोडिरोदु अल्लि इष्ट आगिल्ल पक्कपक्कने इदे नम्म मने मत्ते नम्म अज्जि ऊरु एरडुनु सो अल्लिष्ट आगिल्ल मावंगू मत्ते अवर फ्रेंडगू नालक्कैदु हुडुगिरन्न नोडिदारे सो आमेले केळिदारे निंगे स्वल्प ओदिरबेकु चेन्नागिरबेकु अंत एल्ल तोर्स्तागा नम्म अम्मन अण्ण ओब्रु इद्दारे सो नंगू कूड मावागबेकु अवरु हिंगे नन्न तंगि मगळु ओब्रु इद्दारे अल्लि तोर्स्तीनि अंत हेळिबिट्टु कर्कोंडु बंदिद्रु सो नम्म माव हेण्णोडक्के बंदाग नानु इरलिल्ल मनेयल्लि नानु कालेज होगिद्दे सो नान कॉलेज मैसूरल ओद्ता इद्दिद्दु मैसूरिंद हुंचूर बरबेकंद्रे आल्मोस्ट वंदु काल अवर जर्नी अंत हेळबहुदु सो बंदु आल्मोस्ट 2 अवर्स वर्गू वेट माडिद्दारे अवरु नंगे गोत्तिल्ल बंदिरोदु अवागेल्ल नान फोन एल्ल एनु यूस माड्ता इरलिल्ल सो वेट माडिद्दारे अम्म बंदिद्दारे पाप बंदिद्दारे नम्म अण्ण बंदिद्दारे नाने इन्नु बंदिल्ल सो नंगे हुडुगि नोडक बंदिद्दारे अन्नो ऐडियानु इरलिल्ल अवाग निंगे बंदिद्दारे डिसेंट आगि होगबेकु अन्नोदेनु इरलिल्ल सो मने बागलल्लि एल्ल स्लिपर्स एल्ल बिट्टिद्रु नानु यूजुअली कॉलेज होगबेकागेल्ल जीन्स टॉप इदेल्ल हाकोंडु होग्ता इद्दिद्दु मत्ते सैड बैग बरुत्तल्ल अदन्न हाकोंडु होग्ता इद्दिद्दु नानु मनेगे बंद तक्षण सैड बैग इन तेगेबिट्टु शून आ कडे ओंदु ई कडे ओंदु बिसाक्बिट्टु ओळगडे होग्ता इद्दिद्दु नंगे गोत्तिल्ल हुडुगि बंदिद्दारे अंत सो
ಬಂದ ತಕ್ಷಣ ಎಂಟ್ರ್ ಆದ ತಕ್ಷಣನೇ ಹಿಂಗಂದೆ, ಸೈಡ್ ಬ್ಯಾಗ್ ತೆಗ್ದ್ಬಿಟ್ಟು ಶೂ ಎಲ್ಲ ಬಿಸಾಕ್ಬಿಟ್ಟು ಒಳಗಡೆ ಹೋದೆ. ಹಿಂಗೆ ಸಡನ್ ಆಗಿ ತಿರ್ತೀನಿ, ಮೂರು ಜನ ಕೂತಿದ್ದಾರೆ, ನಮ್ಮ ಮಾವ ಮತ್ತೆ ನಮ್ಮ ಇವ್ರ ಅಪ್ಪ ಅಂದರೆ ನಮ್ಮ ಮಾವ ಜೊತೆಗೆ ನಮ್ಮ ಅಮ್ಮನ ಅಣ್ಣ ಜೊತೆಗೆ ನಮ್ಮ ಮಾವನ ಫ್ರೆಂಡು, ಮೂರು ಜನ ಕೂತಿದ್ರು. ಆಮೇಲೆ ಅಮ್ಮಂಗೆ ಸಡನ್ ಆಗಿ, ಅಮ್ಮ ಇದು ಯಾರಮ್ಮ ಅಂತ ಕೇಳಲೇ ನಮ್ಮಮ್ಮ ಹುಡುಗಿ ನೋಡೋಕೆ ಬಂದವ್ರು, ಬೇಗ ಬೇಗ ಒಬ್ಬರು ಸೀರೆ ಉಡ್ಕೋ ಅಂತ. ನಮ್ಮಮ್ಮ ಸೀರೆ ಗೀರೆ ಎಲ್ಲ ಇದೇ ಇಲ್ಲ, ನಂಗೆ ಸೀರೆ ಉಟ್ಕೊಳ್ಳೋಕ್ಕೂ ಬರ್ತಾ ಇರಲಿಲ್ಲ. ಮದುವೆ ಆದಮೇಲೆ ನಮ್ಮ ಯಜಮಾನರು ಈಗಲೂ ಯಾರಿಗಾದರೂ ಮದುವೆ ಹುಡುಗಿಗೆ ರೆಡಿ ಮಾಡೋಕೆ ಹೋದಾಗ ರೇಡಿಸ್ತಾ ಇರ್ತಾರೆ, ಅವಳಿಗೆ ಉಟ್ಕೊಳ್ಳೋಕೆ ಬರ್ತಾ ಇರಲಿಲ್ಲ, ನಿಮ್ಗೇನು ಉಡಿಸ್ತಾಳೆ ಅಂತ. ತಾನೇ ಸೊ ಹುಡುಗಿ ನೋಡೋಕೆ ಬಂದಿದ್ದಾರೆ, ರೆಡಿ ಆಗ್ಬಿಟ್ಟು ಬಾ ಅಂತ ಹೇಳಿದ್ರು. ನನಗೆ ನಂಗೆ ಓಕೆ ಇರಲಿಲ್ಲ, ಅಂದರೆ ಇವಾಗಲೇ ಮದುವೆ ಆಗಬೇಕು ಅನ್ನೋದೇನು ನನಗೆ ಇರಲಿಲ್ಲ. ಸೊ ಆಮೇಲೆ ಒಂದು ಟಾಪ್ ಹಾಕ್ಕೊಂಡು ಲೆಗ್ಗಿಂಗ್ಸ್ ಹಾಕ್ಕೊಂಡು ಬಂದೆ. ಜ್ಯೂಸ್ ಮಾಡಿಕೊಟ್ಟಿದ್ರು ಅಮ್ಮರು, ಜ್ಯೂಸ್ ಮಾಡಿ ರೆಡಿ ಇಟ್ಟಿದ್ರು, ಅದನ್ನು ಕೊಟ್ಟೆ. ನಮ್ಮ ಮಾವ ನೋಡಿದ್ರು, ನೋಡ್ಬಿಟ್ಟು ಎಲ್ಲ ಮಾತಾಡಿಕೊಂಡು ಆಮೇಲೆ ಆಚೆ ಹೋಗಿ, ನಮಗೂ ಒಪ್ಪಿಗೆ ಇದೆ ಹುಡುಗಿ ಕಡೆಯವ್ರನ್ನ ಬರೋಕ್ಕೆ ಹೇಳು ಅಂತ. ನಾನು ಯೋಚನೆ ಮಾಡ್ತಾ ಇದ್ದೆ, ಹುಡುಗರೇ ನೋಡಿಲ್ಲ ಇವ್ರು ನೋಡ್ಬಿಟ್ರು ಹೆಂಗೆ ಓಕೆ ಮಾಡಿದ್ರು ಅಂತ. ಅಲ್ಲ ಅಮ್ಮನೂ ಕೇಳಿದ್ರು, ಹಿಂಗೆ ಹುಡುಗ ನೋಡ್ಬೇಕಲ್ವ ಅಣ್ಣ ಅಂತ ಕೇಳಿದ್ರು. ನನ್ನ ಮಗ ಏನಿಲ್ಲ ಅಮ್ಮ, ನಾನು ಹೇಳ್ತೀನಿ, ನಾನೇನು ಹೇಳ್ತೀನೋ ಅದು ಕೇರೆ ದಾಟಲ್ಲ ನನ್ನ ಮಗ, ನಾನು ಅಂದರೆ ಸಾಕು ಅಂತ ಹೇಳ್ಬಿಟ್ಟು ಹೋಗಿದ್ರು. ಬಟ್ ಅದು ಆಪೋಸಿಟ್ ಆಗಿದ್ರು ನಮ್ಮ ಯಜಮಾನರು. ಆಮೇಲೆ ಫೋಟೋ ಕಳಿಸಿದ್ರು ಕೊಟ್ಟಿಗೆ, ನಮ್ಮಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಕೊಟ್ಟು ಕಳಿಸಿದ್ರು, ಅದು ಕಾಲೇಜ್ ಡೇಸಲ್ಲಿ ತೆಗೆದಿದ್ದು. ಇವ್ರದ್ದು ಒಂದು ಫೋಟೋ ಕೊಟ್ಬಿಟ್ಟು ಹೋಗಿದ್ರು ರಕ್ಷಣಾ ವೇದಿಕೆ ಅವಾಗ ಅಧ್ಯಕ್ಷ ಏನು ಕಾರ್ಯ ಹೇಳ್ತಾರೆ ಏನು ರಾಮನಗರಕ್ಕೆ, ಅದ್ರದ್ದು ಫೋಟೋಸ್ ಕಳಿಸಿ ಕೊಟ್ಬಿಟ್ಟು ಹೋಗಿದ್ರು. ಆಗ ಸ್ವಲ್ಪ ದಪ್ಪ ಇದ್ರು, ನಾನು ಏನಪ್ಪ ಹುಡುಗಿದ್ದಾರೆ ಅಂತ. ಆಮೇಲೆ ನಮ್ಮಮ್ಮ ಏನು ಮಾಡಿದ್ರು, ಹುಡುಗನ ಮನೆ ನೋಡ್ಕೊ ಬರಕ್ಕೆ ಹೋಗ್ಬೇಕಲ್ವಾ, ಅವಾಗ ನಮ್ಮ ಮಾವನ ಕರೆದ್ರು, ನಮ್ಮ ದೊಡ್ಡ ಮಾವನ ಜೊತೆಗೆ ನಮ್ಮ ಅಪ್ಪನ ಅಕ್ಕನ ಗಂಡ ಇದ್ದಾರಲ್ವ ಅವರೊಬ್ರು, ನಮ್ಮಮ್ಮ ನಮ್ಮಪ್ಪ ಮತ್ತೆ ಇನ್ನೂ ಒಬ್ರು, ನಮ್ಮ ಹುಡುಗಿ ತೋರಿಸಿದ್ರಲ್ಲ ಆ ಮಾವ, ಐದು ಜನನೂ ರೆಡಿ ಆದರು. ಸೊ ಮಾತಾಡೋದಕ್ಕೆ ಮನೆಗೆ ಕರೆದ್ರು ನಮ್ಮ ಮಾವನ ನಮ್ಮ ದೊಡ್ಡ ಮಾವನ. ಕರೆದ್ಬಿಟ್ಟು ಮಾವ ಕೇಳಿದ್ರು, ಮದುವೆ ಹೇಗೆ ಹಿಂಗೆ ಹುಡುಗನ ನೋಡೋಕೆ ಹುಡುಗನ ಮನೆ ನೋಡೋಕೆ ಹೋಗ್ತಾ ಇದ್ದೀವಿ, ನಿಂಗೆ ಒಪ್ಪಿಗೆನಾ ಅಂತ. ನಾನು ಅಂದೆ, ಇಲ್ಲೇ ಬೇಡ ಮಾವ, ಇನ್ನು 2 ವರ್ಷ ನಾನು ಬಿ ಕಂಪ್ಲೀಟ್ ಮಾಡ್ಬಿಟ್ಟು ಆಮೇಲೆ ಮದುವೆ ಮಾಡ್ಕೋತೀನಿ ಅಂದರೆ ಮಾವನ ಕೋಪ ಬಂದ್ಬಿಟ್ಟು ಬೇಡ ಅಂದ್ಬಿಡ್ಲು ಅಂತ. ಆಮೇಲೆ ಕೋಳಿ ಕೇಳ್ಬಿಟ್ಟು ಏನು ಮಸಾಲೆ ರೀ ಅದು ನಡಿ ನೋಡ್ಕೊಂಡೆ ಅಂತ. ನಮ್ಮ ಮಾವ ಫುಲ್ಲು ಹೊಡಿತ ಮಾಡ್ಬಿಟ್ಟು ಕರ್ಕೊಂಡು ಹೋದ್ರು ನಮ್ಮಮ್ಮ ನಮ್ಮಪ್ಪನ ಎಲ್ಲ. ಆಮೇಲೆ 5 ಜನ ಅವರು ರೆಡಿಯಾಗಿ, ಸ್ಟಾರ್ಟಿಂಗ್ 5 ಜನ ಹೋಗ್ಬೇಕು ಅಂತ ರೆಡಿಯಾಗಿ ಅವರು ಹುಡುಗನ ಮನೆಗೆ ಬಂದರು. ಮೇ ಬಿ ಬುಧವಾರನೂ ಇಲ್ಲ ಭಾನುವಾರನೂ ಇರಬೇಕು. ಸೊ ಅದಾದ್ಮೇಲೆ ನಮ್ಮ ಯಜಮಾನರು ಕಂಟಿನ್ಯೂ ಮಾಡ್ತಾರೆ. ನಾನು ಕಾಲ್ ಹೊತ್ತು ಬಂದಿದ್ದಿ ಬಿಡ್ದಿ ರೈಲ್ವೆ ಸ್ಟೇಷನ್ ಹತ್ರ ಅಂತಂದರು. ನಾನು ಆಮೇಲೆ ಕಾರ್ ಎತ್ಕೊಂಡು ಹೋದೆ, ಅವರೆಲ್ಲ ಸಿಕ್ಕಿದ್ರು, ಕರ್ಕೊಂಡು ಹಂಗೆ ಬಿಡ್ದಿ ಎಲ್ಲ ನೋಡ್ಕೊಂಡು ಹಂಗೆ ಬಂದು ಊರಿಗೆ ಬಂದಾದ್ಮೇಲೆ ಮನೆ ಕಡೆಗೆಲ್ಲ ನೋಡಿದ್ರು. ಆಮೇಲೆ ಕೆಲವು ನೆಂಟರು ಅಷ್ಟರು ಎಲ್ಲ ಅವರೇ ನಮ್ಮ ಊರಲ್ಲೇ, ಅವ್ರ ಹತ್ರ ಎಲ್ಲ ಏನೋ ವಿಚಾರಿಸ್ಕೊಂಡು ಮಾತಾಡಿಕೊಂಡು ಇದ್ರು. ಅದೇ ಅವರು ಬಂದಾಗ ನಮ್ಮ ಮಾವ ಅವರು ಗಾಡೀಲಿ ಬಂದಿರಂತೆ, ಇವರು ಕಾರು ಡ್ರೈವಿಂಗ್ ಮಾಡಿ ಅವ್ರನ್ನ ಕರ್ಕೊಂಡು ಬಂದಿದ್ರು. ಸೊ ಮನೆಗೆ ಬಂದಾಗ ಇಲ್ಲೆಲ್ಲ ವಿಚಾರಿಸಿ ಅಂದರೆ, ಯೂಶ್ವಲಾಗಿ ಹುಡುಗಿನ ಕೊಡೋವಾಗ ಅಥವಾ ಹುಡುಗನ ಕೊಡೋವಾಗ ಹುಡುಗಿ ಕಡೆ ಹೆಂಗೆ ಹುಡುಗನ ಕಡೆ ಹೆಂಗೆ ಅಂತ ವಿಚಾರ, ಅದ್ರಲ್ಲಿ ನಮ್ಮ ಕಡೆ ಸ್ವಲ್ಪ ಜಾಸ್ತಿನೇ ಅದು. ಸೊ ಎಲ್ಲರ ಹತ್ರನೂ ಜಮೀನು ಎಷ್ಟಿದೆ, ಅದೆಷ್ಟಿದೆ, ಇದಿಷ್ಟಿದೆ. ನಮ್ಮ ಅಮ್ಮಂಗೆ ನನ್ನ ಮದುವೆ ಆಗ್ಬೋ, ನನ್ನನ್ನು ಮದುವೆ ಮಾಡೋಕ್ಕೆ ಒಂದು ಡ್ರೀಮ್ ಇತ್ತು, ಅಂದರೆ ವ್ಯವಸಾಯ ಮಾಡೋರು ಕೊಡಬೇಕು, ಜಮೀನು ಇರೋರು ಕೊಡಬೇಕು ಅಂತ ಒಂದಿತ್ತು. ಕೆಲಸ ಗೆಲ್ಸ ಅದೆಲ್ಲ ಏನೂ ನೋಡಿಲ್ಲ ನಮ್ಮಮ್ಮ, ಅಂದರೆ ಗೌರ್ಮೆಂಟೇ ಕೆಲಸನೇ ಬೇಕು ಆ ಥರ ಎಲ್ಲ ಏನಿಲ್ಲ. ಬೇಸಿಕಲಿ ಜಮೀನು ಇರಬೇಕು, ವ್ಯವಸಾಯ ಮಾಡಬೇಕು ಅನ್ನೋದಷ್ಟೇ ನಮ್ಮಮ್ಮಂದು ಉದ್ದೇಶ. ಸೊ ನಮ್ಮಮ್ಮಂಗೆ ಒಪ್ಪಿಗೆ ಆಗೋಯ್ತು, ಅಂದರೆ ಹಸುಗಳೆಲ್ಲ ಅವ್ರು ಜಾಸ್ತಿ ಇತ್ತು ಅವ್ರ ಮನೇಲಿ, ಅದೆಲ್ಲ ನೋಡ್ಬಿಟ್ಟು ನಮ್ಮಮ್ಮಂಗೆ ಇಷ್ಟ ಆಗಿತ್ತು. ಅಂದರೆ ನಮ್ಮ ಮಾವಂದ್ರಿಗೂ ಒಂದು ಅಷ್ಟೇ, ಕೊಟ್ಟರೆ ಹಿಂಗೆ ಕೊಡಬೇಕು, ಇಂಥ ಮನೆ ಕೊಡಬೇಕು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಎಲ್ಲ ಒಪ್ಕೊಂಡು ಬಂದಿದ್ರು. ಆಮೇಲೆ ಮಾವ ಅಮ್ಮನ ಕೇಳಿದ್ರಂತೆ, ಯಾಕೆ ನಿಮ್ಮ ಹುಡುಗಿ ಕೋಪ ಮಾಡ್ಕೊಂಡಿದ್ಲು, ಶೂ ಎಲ್ಲ ಆ ಕಡೆ ಈ ಕಡೆ ಎಸಿತ ಅಂತ. ನಮ್ಮಮ್ಮಂಗೆ ಅವಾಗ ಏನಂದ್ರೆ, ಯಾರೇ ಮನೆಗೆ ಬಂದ್ರು ಹಾರ್ಲಿಕ್ಸ್ ಕೊಡೋದು ಜಾಸ್ತಿ, ನಮ್ಮಮ್ಮ ಕಾಫಿ ಟೀ ಕೊಡ್ತಾ, ಕಾಫಿ ಟೀ ಕೊಡ್ತಾ ಇರಲಿಲ್ಲ, ಹಾರ್ಲಿಕ್ಸ್ ಕೊಡ್ತಾ ಇದ್ರು. ಅದಕ್ಕೆ ಅವ್ರು ನಾನು ಅವಾಗ ತುಂಬ ವೀಕ್ ಇದ್ದೆ, ಅವಾಗ ನನಗೆ ಹಾರ್ಲಿಕ್ಸ್ ತಂದು ಕೊಟ್ಟಿದ್ರು, ಅಂದರೆ ಸ್ವಲ್ಪ ದಪ್ಪ ಆಗಲಿ, ಹಾರ್ಲಿಕ್ಸ್ ಕೊಡಿದ್ರೆ ದಪ್ಪ ಆಗ್ತಾರೆ.
ಅವಾಗ ನಾನು ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ, ಅವರೆಲ್ಲ ಏನು ವೀಕ್ ಆಗೋರ ಏನಕ್ಕೆ ಹಾರ್ಲಿಕ್ಸ್ ಕೊಡ್ತೀಯ ಅವ್ರಿಗೆ. ಸೊ ಕಾಫಿ ಟೀ ಕೊಟ್ರೆ ಅಂದರೆ ಹಾರ್ಲಿಕ್ಸ್ ಕೊಟ್ಟರೆ ಅವ್ಳಿಗೆ ಆಗಲ್ಲ ಅಣ್ಣ, ಅದಕ್ಕೆ ಕೋಪ ಮಾಡ್ಕೊಂಡಿಲ್ಲ. ನಮ್ಮನೇಲಿ ಹಂಗೆಲ್ಲ ಆಗಲ್ಲ, ಹೋಗೋರು ಬರೋರು ಜಾಸ್ತಿ ಇರ್ತಾರೆ, ಯಾವಾಗಲೂ ಮಾಡ್ತಾ ಇರಬೇಕು ಅಂತೆಲ್ಲ ನಮ್ಮ ಮಾವ ಹೇಳಿ ಕಳಿಸ್ಬಿಟ್ಟಿದ್ರು. ಸೊ ಇಲ್ಲಿಂದ ಅಲ್ಲಿಗೆ ಬಂದ ತಕ್ಷಣ ನಮ್ಮಮ್ಮ ಕ್ಲಾಸ್ ಸ್ಟಾರ್ಟ್ ಮಾಡಿಬಿಟ್ರು. ಅವ್ರದ್ದು ತುಂಬಿದ ಮನೆ, ಹಂಗೆಲ್ಲ ಇದ್ರೆ ಆಗಲ್ಲ, ಬುದ್ಧಿ ಕಲ್ತ್ಕೊ, ಎಲ್ಲ ಕೆಲಸ ಮಾಡು, ಹಂಗೆ ಹಿಂಗೆ ಅಂತೆಲ್ಲ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಇನ್ನೊಂದು ಕಾಮಿಡಿ ಏನಂದರೆ, ನಮ್ಮ ಅತ್ತೆನೂ ನಮ್ಮ ಮಾವನ ಅಪ್ಪ ಮಗಳು ಅಂತ ಅಂದ್ಕೊಂಡ್ಬಿಟ್ಟಿರುತ್ತೆ ನಮ್ಮ ಮಾವನು ನಮ್ಮಮ್ಮ. ಇವರು ತಂಗಿ ಏನು ಯಾರು ಇಲ್ಲ ಅಂತ ಹೇಳಿದ್ರಲ್ಲ, ತಂಗಿಯವರಲ್ಲ ಇಲ್ಲಿ ಅಂತ ಆಮೇಲೆ ಕೇಳಿದಾಗ, ಸ್ವಲ್ಪ ಏಜ್ ಗ್ಯಾಪ್ ಇದೆ ನಮ್ಮ ಅತ್ತೆಗೂ ನಮ್ಮ ಮಾವಂಗೂ, 10 ಇಯರ್ಸ್ ಏನೋ ಗ್ಯಾಪ್ ಇದೆ. ಸೊ ಅದಕ್ಕೆ ನಮ್ಮಮ್ಮ ಅವರು ಹಂಗೆ ಅಂದ್ಕೊಂಡಿದ್ರಂತೆ. ಸೊ ಆಮೇಲೆ ನಾವು ಸ್ಟಡೀಸ್ ಕಂಟಿನ್ಯೂ ಮಾಡ್ತೀವಿ ಅಂತ ಎಲ್ಲ ಹೇಳಿ ಜಾತಕ ಎಲ್ಲ ಕೇಳಿದ್ರು. ನಮ್ಮ ಮಾವ ಅವ್ರಿಗೆ ನಮ್ಮ ಮನೆ ಕಡೆ ಯೂಶ್ವಲಿ ಜಾಸ್ತಿ ಜಾತಕ ಅದೆಲ್ಲ ನಂಬ್ತಾರೆ. ಸೊ ಜಾತಕ ಕೇಳಿದ್ರು, ಇವ್ರ ಮನೇಲೂ ಜಾತಕ ಎಲ್ಲ ಕೇಳಿದ್ರು. ಅನುಪಮ ಮತ್ತು ವಿಶ್ವನಾಥ್ ಎಸ್ಗೆ 32 ಗಣ, ಓವರಾಲ್ 36 ಇರುತ್ತೆ, ಅದ್ರಲ್ಲಿ 32 ಬಂದಿತ್ತು. ದಾಕ್ಷಾಯಿಣಿ ಅಂತ ನಂದು ಇನ್ನೊಂದು ಹೆಸರು, ಹುಟ್ಟ ಹೆಸರು. ಸೊ ಇವ್ರದ್ದು ಒಂದೇ ಹೆಸರು ಅಲ್ವಾ. ದಾಕ್ಷಾಯಿಣಿ ಅಂದರೆ ಪಾರ್ವತಿ ಹೆಸರು, ವಿಶ್ವನಾಥ್ ಅದಕ್ಕೆ ಜಾಸ್ತಿನೇ ಬಂದಿತ್ತು, ಮ್ಯಾಕ್ಸಿಮಮ್ 34 ಬಂದಿತ್ತು. ಸೊ ಅದಕ್ಕೆ ಚೆನ್ನಾಗಿರ್ತಾರೆ ಮಾಡಬೇಕು ಅಂತ ಹೇಳಿ, ಹುಡುಗಂಗೂ ಏಜ್ ಅಷ್ಟೊಂದು ಗ್ಯಾಪ್ ಇಲ್ಲ, ಪರ್ಫೆಕ್ಟ್ ಏಜ್ ಇದೆ ಅಂತ ಎಲ್ಲ ಹೇಳಿ ಮಾತಾಡಿಕೊಂಡು ಮಾಡಿದ್ರು. ಮತ್ತೆ ಅಂದರೆ ಫಿಕ್ಸ್ ಮಾಡಿದ್ರು. ಮತ್ತೆ ಫಿಕ್ಸ್ ಆದಮೇಲೆ ಇವ್ರ ಕಡೆ ನೆಂಟ್ರು ಮತ್ತೆ ನಾವೇ ಬಂದ್ವಿ ಅನ್ಸುತ್ತೆ ಅಲ್ವಾ. ಇಲ್ಲಪ್ಪ, ಒಂದ್ಸಾರಿ ನಾನು ನೋಡಕ್ ಬಂದ. ಹಾ, ಮೇನ್ ಪಾಯಿಂಟ್ ಹೇಳಿ, ಒಂದ್ ಫೋಟೋ ಕೊಟ್ಟಿದ್ರು, ಅದ್ರಲ್ಲಿ ಗುಂಡೆ ಕಾಣಿಸಿದ್ಲು. ಆಮೇಲೆ ಅಲ್ಲೋಗಿ ನೋಡಿದ್ರೆ ಇಷ್ಟೇ ಎಷ್ಟಪ್ಪ ಮಾಡ್ಕೊಂಡಿ ಒಂದು ಜ್ಯೂಸ್ ಎತ್ಕೊಂಡು. ಆಮೇಲೆ ನಾನು ನಂಗೆ ಅವಾಗ ಸ್ಯಾರೀಸ್ ಅಲ್ಲೆಲ್ಲ ಏನು ಇಂಟ್ರೆಸ್ಟ್ ಇರಲಿಲ್ಲ. ಸೊ ನಮ್ಮ ಅಮ್ಮಂದು ಒಂದು ಸ್ಯಾರಿ, ಒಂದು ಗೋಲ್ಡ್ ಬ್ಲೌಸ್ ಹಾಕೊಂಡಿದ್ದೆ. ಅಜ್ಜಿ ಸೀರೆ ಅಂತೆಲ್ಲ ರೇಗಿಸ್ತಾ ಇದ್ರು. ಸೆಕೆಂಡ್ ಟೈಮ್ ಇವರು ಮಾವ ಬಂದು ಹೋದ್ಮೇಲೆ ಇವ್ರು ಬಂದರು ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಹುಡುಗ ಬಂದಿದ್ದು. ಫಿಕ್ಸ್ ಎಲ್ಲ ಮಾಡಿಬಿಟ್ಟು ಆಮೇಲೆ ಇವ್ರನ್ನ ಕರ್ಕೊಬಂದರು. ಆಮೇಲೆ ಕರ್ಕೊಬಂದಮೇಲೆ ಇವ್ರ ಅಪ್ಪ ಅಮ್ಮ ಮತ್ತು ಇವ್ರ ಚಿಕ್ಕಪ್ಪ ಚಿಕ್ಕಮ್ಮ 5 ಜನ ಬಂದರು. ಮತ್ತು ಬಂದಮೇಲೆ ನಮ್ಮ ಕಡೆಯಲ್ಲಿ ಎಲ್ಲನೂ ಕರೆಸ್ಬಿಟ್ಟಿದ್ವಿ, ರಿಲೇಟಿವ್ಸ್ ಯಾರ್ಯಾರು ಇದ್ದಾರೆ ಎಲ್ಲರನ್ನೂ ಕರೆಸ್ಬಿಟ್ಟಿದ್ವಿ ಮನೆಗೆ. ಸೊ ಬಂದರು, ನೋಡಿದ್ರು, ನಾನು ನಮ್ಮ ಅಮ್ಮನ ಸೀರೆ ಉಟ್ಕೊಂಡಿದ್ದೆ, ಅಜ್ಜಿ ಸೀರೆ. ಸೀರೆಯಲ್ಲಿ ನಾನು ಚೆನ್ನಾಗಿ ಕಾಣ್ತಾ ಇರಲಿಲ್ಲ ಅವಾಗ, ತುಂಬ ವೀಕ್ ಇದ್ದೆ ನಾನು ಅವಾಗ. ಅಂದರೆ ಮೈಸೂರು ಅಪ್ ಆ್ಯಂಡ್ ಡೌನ್ ಮಾಡೋದು ಅದೆಲ್ಲ ತುಂಬ, ಮತ್ತು ಸ್ಟಡೀಸು ಅದೆಲ್ಲ ತುಂಬ ಇತ್ತು, ಸಣ್ಣ ಆಗ್ಬಿಡಿದೆ. ಮತ್ತು ಫೇಸು ಅಷ್ಟು ನನ್ನ ಗ್ಲೋ ಇರಲಿಲ್ಲ, ಮತ್ತು ಒಂಥರ ಇದ್ದೆ ನಾನು ಅವಾಗ. ನಾನೀಗ ಆ ಫೋಟೋ ನೋಡಿದ್ರೆ ನಾನು ಇವ್ರು ಸೇವ್ ಮಾಡಿ ಇಟ್ಕೊಂಡಿದ್ದೆ ಫೋಟೋನ, ನಾನೇನಾದರೂ ಇವ್ರನ್ನೇನಾದರೂ ಆಡ್ಕೊಂಡಾಗ ತಾಳು ತೋರಿಸ್ತೀನಿ ಅಂದ್ಬಿಟ್ಟು ಆ ಫೋಟೋ ತೆಗೆದು ತೋರಿಸ್ತಾರೆ. ನೋಡಿದ್ರೆ ನನಗೆ ಒಂಥರ ಅನಿಸುತ್ತೆ. ಹೌದು, ನಾನು ಹಂಗಿದ್ದೆ ಅವಾಗ, ಚೆನ್ನಾಗಿರಲಿಲ್ಲ. ನಾನು ಓಪನ್ ಆಗಿ ಹೇಳ್ತೀನಿ. ಸೊ ಅವಾಗ ಇವ್ರು ನೋಡ್ಬಿಟ್ಟು, ನನ್ನ ಮೂಗು ಚಿಕ್ಕ ಇದೆ, ಹುಡುಗಿ ದಪ್ಪ ಇಲ್ಲ, ಹುಡುಗಿ ಚೆನ್ನಾಗಿಲ್ಲ ನೋಡ್ಬಿಟ್ಟು ಹೋದ್ರು. ಹೋದ್ಮೇಲೆ ಹಂಗಂತ ಫೋನ್ ಮಾಡಿ ಹೇಳಿದ್ರು, ನಮ್ಮ ಹುಡುಗನಿಗೆ ಇಷ್ಟ ಆಗ್ಲಿಲ್ವಂತೆ, ಹುಡುಗಿಗೆ ಮೂಗು ಚಿಕ್ಕ ಅಂತೆ, ಹುಡುಗಿ ಸಣ್ಣ ಅಂತೆ, ಚೆನ್ನಾಗಿಲ್ವಂತೆ ಅಂತ ಹೇಳಿದ್ರು. ಸೊ ಅವಾಗ ಹುಡುಗಿ ನೋಡೋಕೆ ಬಂದಾಗ ನಮಗೆ ಗೊತ್ತಾಗಿದ್ದು ಏನಂದರೆ, ಇವ್ರು ನಮ್ಮ ಹಳೆ ರಿಲೇಟಿವ್ ಅಂತ. ಅಂದರೆ ನಮ್ಮ ಅಪ್ಪನ ಕಡೆ ರಿಲೇಟಿವ್ ಇವರು. ಸೊ ಅವಾಗ ನಮ್ಮ ಅತ್ತೆಗೆ ಇಷ್ಟ ಆಗೋಯ್ತು, ಅವ್ರ ಕಡೆ ರಿಲೇಟಿವ್ ಅಲ್ವಾ, ನಮ್ಮ ಅತ್ತೆ ಕಡೆ ರಿಲೇಟಿವ್ಸು ಮಾಡ್ಕೊಳ್ಳೇಬೇಕು ಅಂತ ನಮ್ಮ ಅತ್ತೆಗೆ ಇಷ್ಟ. ಡೈಲಿ ನಮ್ಮ ಅತ್ತೆ ಮನೇಲಿ ಜಗಳ ಕಾಯಿದಂತೆ, ಯಾಕೆ ಬೇಡ ಅಜ್ಜ ಏನಿಲ್ಲ. ನಮ್ಮ ಅತ್ತೆನೂ ನಮ್ಮಮ್ಮ ಇಬ್ರು ಫೋನಲ್ಲೇ ಫಸ್ಟೇ ಫಿಕ್ಸ್ ಆಗ್ಬಿಟ್ಟಿದ್ರು. ನನಗೆ ಒಂದು ಇನ್ನೊಂದ್ಸಾರಿ ನೋಡು ಇವಾಗ ಹುಡುಗಿ ಚೆನ್ನಾಗಿ, ಇನ್ನೊಂದ್ಸಾರಿ ನೋಡು ಅಂದ್ಬಿಟ್ಟು 3 ಸಾರಿ ತೋರಿಸೋದು ಕರ್ಕೊಂಡು. ಆಮೇಲೆ ಏನೇನೋ ನಾವು ಮಾವನ್ ಕೇಳೋದು, ನಾನು ಹಾಕಿದ ಗೆರೆ ಅದು ಆಟ ಅಲ್ಲ ಅಂದ್ರಲ್ಲ ಅಂತ ನಮ್ಮ ಯಜಮಾನರು ಕೇಳ್ತಾರೆ. ಆಮೇಲೆ ಏನೇನೋ ಮಾತಾಡಿ, ಮತ್ತೆ ನಮ್ಮ ದೊಡ್ಡಪ್ಪ ಅಂದರೆ ಇವ್ರ ದೊಡ್ಡಪ್ಪ ಇದ್ದಾರಲ್ಲ ಅವರೆಲ್ಲ ಬಂದು ಹೇಳಿ, ಇನ್ನೊಂದ್ಸರಿ ಎಲ್ಲರೂ ಬಂದರು ಇವ್ರ ರಿಲೇಟಿವ್ಸು. ಹಾಂ, ಅಲ್ಲ ಅದಕ್ಕೆ ಮುಂಚೆ ಇವ್ರ ಫ್ರೆಂಡು ಮತ್ತು ಇನ್ನೊಬ್ರು ಅಶೋಕ್ ಅಣ್ಣ ಅಂತ ಇದ್ದಾರೆ ಅವರು, ಮತ್ತು ಇವರು ಇವ್ರ ಅಪ್ಪ ಅಮ್ಮ 5 ಜನ ಮತ್ತೆ ಬಂದರು. ಅವಾಗ ನಾನು ನಮ್ಮ ಮಾಮನ ಮನೆಗೆ ಕಳಿಸ್ಬಿಟ್ರು ನಾನು ಅವಾಗ, ದಪ್ಪ ದಪ್ಪ ಆಗಲಿ ಅಂತ ಹೇಳ್ಬಿಟ್ಟು
ನಾನು ನಮ್ಮ ಮನೆಯಲ್ಲಿ ಏನಾದರೂ ತಿನ್ನು ಏನಾದರೂ ಕುಡಿ ಅಂದರೆ ನಮ್ಮ ಅಮ್ಮಂಗೆ ರೇಗ್ ಬಿಟ್ಟು ಸುಮ್ಮನೆ ಆಗ್ಬಿಡ್ತಾ ಇದೆ. ಸೊ ಇಲ್ಲಿ ತಿನ್ನಲ್ಲ ಹೇಳಿದ ಮಾತು ಕೇಳ ಅಂದ್ಬಿಟ್ಟು ನಮ್ಮ ಮಾವನ ಮನೆಗೆ ಕಳಿಸ್ಬಿಟ್ರು. ನಮ್ಮ ಮಾಮ ಎದುರುಗಡೆ ಕೂರಿಸ್ಕೊಳ್ಳೋದು ಹಸು ಅಲ್ಲಿಗೆ ಅಂದರೆ ಅವ್ರ ಮನೇಲಿ ಹಸು ಎಲ್ಲ ಇತ್ತಲ್ಲ ಹಸು ಅಲ್ಲಿಗೆ ತುಪ್ಪ ಹಾಕ್ಬಿಟ್ಟು ಕುಡಿಬೇಕು ಕುಡಿ ಅಂತ ಎದುರಿಸೋದು. ನಾನು ಗಟ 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 ಅಂತ ಕುಡ್ಕೋಳು ನಮ್ಮ ಮಾವನ ಕಂಡ್ರೆ ಎದ್ರಿಕೆ. ಸೊ ಕುಡ್ಕೊಳ್ಳೋದು ಆಮೇಲೆ ತಟ್ಟೆ ತುಂಬ ಹಾಕ್ಕೊಟ್ಬಿಡೋದು ನಮ್ಮ ಅತ್ತೆ. ಸೊ ಅಷ್ಟು ಇವ್ರು ಮತ್ತೆ ನೆಕ್ಸ್ಟ್ ಟೈಮ್ ನೋಡೋಕೆ ಬರೋಷ್ಟರಲ್ಲಿ ನಮ್ಮ ಅತ್ತೆ ಇವರಮ್ಮ ಫೋನ್ ಮಾಡಿಬಿಟ್ಟು ಬ್ಲೀಚ್ ಮಾಡಿಸ್ಕೋ ಫೇಶಿಯಲ್ ಮಾಡಿಸ್ಕೋ ಇಂಥದ್ದೇ ಕಲರ್ ಸ್ಯಾರಿ ತಗೋ ಆಫ್ ಆ್ಯಂಡ್ ಆಫ್ ಸ್ಯಾರಿ ಬಂದಿದೆ ತಗೋ ಅಂತೆಲ್ಲ ಫೋನ್ ಮಾಡಿಬಿಟ್ಟು ಹೇಳಿದರು. ಸೊ ಆಯಿತು ನಮ್ಮಮ್ಮ ಅದೇ ಚಾನ್ಸ್ ನನಗೆ ನಮ್ಮಮ್ಮನ ಕೈ ತೆಗೆಸ್ಕೊಳಕ್ಕೆ ಎಲ್ಲ ತಕ್ಕೊಡ್ರು. ಬಂದರು ಅವರು ನೆಕ್ಸ್ಟು ಬಂದ್ಬಿಟ್ಟು ಅವಾಗ ಈ ಅಂತ ಅವಾಗ ಹುಡುಗಿದಪ್ಪ ನಂದಪ್ಪ ಆಗಿದ್ನಲ್ಲ ಅವಾಗ ಓಕೆ ಅಂತ ಒಪ್ಕೊಂಡು ಹೋದ್ರು. ತಲೆ ಏನಪ್ಪ ನಮ್ಮ ಹುಡುಗಿ ಏನಪ್ಪ ತೊಂದ್ರೆ ಆಗಿರೋದು ಹೇಳಪ್ಪ ಅಂದ್ಬಿಟ್ಟು ಕುಂಡ್ಕೊಂಡು ಮಾವಂದ್ರೆಲ್ಲ ಕೂರ್ಸ್ಕೊಂಡಿದ್ದೆ. ಆಮೇಲೆ ಇವ್ರು ಏನ್ ಬಂದ್ಬಿಟ್ಟಿದ್ರು ಆಟ್ ಹಾಕೊಂಡು ಬಂದ್ಬಿಟ್ಟಿದ್ರು. ಅವ್ರಿಗೇನ್ ಡೌಟ್ ಅಂದ್ರೆ ಹುಡ್ಗೊಂ ಕೂದ್ಲಿಲ್ಲ ಅದಕ್ಕೆ ಬಂದಿರೋದು ಬಾಡ್ಲಿಕ್ ಕೊಡ್ಬೇಕಲ್ಲ ಅಂತ ಏನ್ ಮಾಡಿದ್ರು ಆಟ್ ತೆಗ್ಸೋವರೆಗೂ ಬಿಡ್ಲಿಲ್ಲ ನಮ್ಮ ಅತ್ತೆ ಒಬ್ರು ಆಟ್ ತೆಗಿಸ್ಬಿಟ್ಟು ನೋಡಿ ಆಟ್ ತೆಗಿಸ್ಬಿಟ್ಟು ನೋಡಿ ಅಂತ. ಮುಡಿ ಕೊಟ್ಟು ಬಂದಿದ್ರು ಅವರು ಆಟ್ ಹಾಕಿದ್ರು. ಸೊ ಹುಡ್ಗ ಏನೋ ಬಾಣ್ಲಿ ಇರ್ಬೇಕು ಆಟ್ ತೆಗಿಸ್ಬಿಟ್ಟು ನೋಡಿ ಅಂತ. ಆಮೇಲೆ ಇವ್ರನ್ ಕೇಳಿದ್ರು ಎಲ್ಲಾರು ಏನ್ ಹುಡ್ಗಿ ಇಲ್ಲಿ ಏನ್ ಪ್ರಾಬ್ಲಮ್ ಅಂತ. ಏನ್ ಏನಪ್ಪ ಪ್ರಾಬ್ಲಮ್ ಸಣ್ಣ ಅಂತ ಹೇಳ್ತಾ ಇದೆ ದಪ್ಪಗಳು ಏನಪ್ಪ ಇವಾಗ ಏನಪ್ಪ ಪ್ರಾಬ್ಲಮ್ ಆಗ್ಬೋದಲ್ಲ ಸರಿ ಏನ್ ಮಾಡ್ರಪ್ಪ ಅಂದೆ. ಆಮೇಲೆ ಇವಳು ನಕ್ಕೊಂಡು ಬಂದ್ರು ಆಚೆಗೆ ಈ ಜೊತೆ ನಿಲ್ಸ್ಬಿಟ್ಟು ಫೋಟೋ ಇಳಿಸಿದ್ರು ಫೋಟೋ ಎಲ್ಲ ತೆಗ್ಸಿದ್ರು ಜೊತೆ ನಿಲ್ಸ್ಬಿಟ್ಟು ಅವಾಗ ನಮ್ ಯಜಮಾನ್ರು ಒಪ್ಕೊಟ್ರು ಒಪ್ಕೊಂಡೆ. ಆಮೇಲೆ ನಾನು ಕೇಳಿದ್ರು ನಿನ್ಗೆ ಒಪ್ಕೇನಾ ನಿಂಗೆ ಒಪ್ಕೇನಾ ಅಂತ. ನಮ್ ಮೊದ್ಲೇ ನಮ್ಮ ಮಾವ ಅವರು ಒಬ್ಬೊಬ್ರು ಒಂದೊಂದ್ಸರಿ ಬೀಟ್ ಆಗ್ತಾರೆ ಏನ್ ಹೇಳೋದು ಏನ್ ಬಿಡೋದು ಏನ್ ಮಾಡ್ತಾ ಆಗ್ತಾ ಇರ್ಲಿಲ್ಲ. ಆಮೇಲೆ ಯಾರು ಇಲ್ದೇ ಇರೋ ಟೈಮ್ ನೋಡ್ಬಿಟ್ಟು ಅವ್ರಿಗೆ ಒಪ್ಕೆ ಇದ್ರೆ ನನಗೂ ಒಪ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಫುಲ್ ಖುಷಿ ಆಗೋಯ್ತು. ಸೊ ಆಮೇಲೆ ಫಿಕ್ಸ್ ಆಯ್ತು ಅವರು ಮನೆಗೆ ಬಂದ್ರು ನಂಬರ್ ಎಲ್ಲ ಎಕ್ಸ್ಚೇಂಜ್ ಆಯ್ತು. ನಿನ್ ಮೊದ್ಲೇ ಇಷ್ಟ ಆಯ್ತು ತಾನೇ ಇಷ್ಟ ಇತ್ತು ನಿನ್ ಡೌ ಮಾಡಿದ್ರೆ. ಆಮೇಲೆ ಹುಡ್ಗಿದು ಮೂಗು ಸರಿ ಇರ್ಲಿಲ್ಲ ಅಂತ ಹೇಳಿದ್ರಲ್ಲ ಅದನ್ನ ಕೇಳಕ್ ಮಾಡ್ದೆ ನಾನು ಯಾಕೆ ಮೂಗು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮಮ್ಮಂದು ಇದು ನಂಬರ್ ಎತ್ಕೊಂಡು ನಮ್ಮ ಅಮ್ಮನ ಫೋನಲ್ಲಿ ಇವ್ರ ಫೋನ್ಗೆ ಮೆಸೇಜ್ ಮಾಡಿದೆ ಈ ಆಸಾಮಿ ಮೆಸೇಜ್ ರಿಪ್ಲೈ ಮಾಡಿಲ್ಲ ತಗೊಂಡು ಅವ್ರ ಅಮ್ಮನ ಕೈ ಕಾಲ್ ಮಾಡ್ಬಿಟ್ಕೊಂಡ್ಬಿಟ್ಟು ಕೊಟ್ಬಿಟ್ಟು ಅವ್ರ ಅಮ್ಮ ನಾವು ಚೌಕಲ್ಲಿಂದ ನಮ್ಮ ಹುಡ್ಗಂಗೆ ಮೆಸೇಜ್ ಮಾಡಿದ್ರಂತಲ್ಲ ಅದಕ್ಕೆ ಫೋನ್ ಮಾಡಿದೆ ಹಿಂಗೆ ಭಾನುವಾರ ಬರ್ತೀವಿ ನಿಮ್ಮ ಅಮ್ಮಂಗೆ ಹೇಳ್ಬಿಡಿ ಅಂತ ಹೇಳಿದ್ರು. ನಾನು ಅಯ್ಯೋ ಯಾಕಾದ್ರೂ ಮಾಡೋದು ಅನ್ನಲ್ಲ ಹೋಗಿ. ಸೊ ಆಮೇಲೆ ಎಲ್ಲ ಫಿಕ್ಸ್ ಆಯಿತು. ಅದಾದಮೇಲೆ ನಮ್ಮ ಮನೆ ಕಡೆ ಫ್ಯಾಮಿಲಿ ಫುಲ್ಲು ಬಂದಿದ್ರು ಇವ್ರ ಮನೆಗೆ. ಇವರು ದೊಡ್ಡದಾಗ ಎಲ್ಲ ಅಡುಗೆ ಎಲ್ಲ ಮಾಡಿಸಿ ಮನೆ ನೋಡಕ್ಕೆ ಹುಡ್ಗನ ಮನೆ ನೋಡೋಕ್ಕೆ ನಮ್ಮ ಅಜ್ಜಿದಿರು ನಮ್ಮ ಮಾವಂದರು ನಮ್ಮ ಅತ್ತೆ ಅಂದರು ದೊಡ್ಡಪ್ಪ ದೊಡ್ಡಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅವ್ರ ಮಕ್ಕಳುಗಳು ಎಲ್ಲರೂ ಬಂದಿದ್ರು. ಆಲ್ಮೋಸ್ಟು ಒಂದು ದೊಡ್ಡದು ಮೆಟಿಡೋರ್ ಥರ ಅದು ಮಾಡ್ಕೊಂಡು ಬಂದಿದ್ರು. ಸೊ ಅದ್ಮೇಲೆ ಎಲ್ಲರಿಗೂ ಇಷ್ಟ ಆಯಿತು. ಸೊ ಅದಾದಮೇಲೆ ಇವ್ರ ಕಡೆಯವ್ರು ಬಂದಿದ್ರು. ಸೊ ಅಲ್ಲಿ ಬಂದಾಗ ಇವಾಗ ಕೊಡೋದು ಬಿಡೋದು ಮಾತಾಡ್ತಾರಲ್ವಾ ಅವಾಗ ಸ್ವಲ್ಪ ಇದಾಯಿತು ಮನ್ಸು ಸ್ವಲ್ಪ ಚಿಕ್ಕ ಪುಟ್ಟ ಮನ್ಸು ತಪ್ಪ ಆಯಿತು. ಅವಾಗ ಅಲ್ಲಿ ಡಿಸೈಡ್ ಮಾಡಿದ್ದು ಏನಂದರೆ ಬಿಡ್ದಿನಲ್ಲಿ ಮದುವೆ ಮಾಡ್ಕೊಳ್ಳೋದು ಖರ್ಚಿನ ಅರ್ಧ ಭಾಗದಷ್ಟು ಕೊಡೋದು ಚಿನ್ನಾಗಿನ್ನ ನೀವೇನು ಕೊಡ್ತೀರಾ ಏನು ಬಿಡ್ತೀರಾ ಅದೆಲ್ಲ ನಿಮಗೆ ಬಿಟ್ಟಿದ್ದು ಅಷ್ಟೇ ಮಾತಾಡಿದಲ್ಲಿ. ಸೊ ಅದಾದಮೇಲೆ ನಮ್ಮ ಅಪ್ಪ ಅಮ್ಮಂಗೆ ಇವ್ರ ಅಪ್ಪ ಅಮ್ಮಂಗೆ ಏನೂ ಇರಲಿಲ್ಲ ಮಧ್ಯದಲ್ಲಿ ಮಾತಾಡ್ತಾರಲ್ಲ ಅವ್ರದ್ದೇ ಸ್ವಲ್ಪ ಇದು ಜಿಪ್ನತನ ಅಂತಾರಲ್ಲ ಅವರೇ ಸ್ವಲ್ಪ ಹಿಡಿದು ಮಾಡಿ ಮಾಡಕ್ಕೆ ಮಾಡಿದ್ರು. ಆಮೇಲೆ ನಮ್ಮಮ್ಮನ ಇವ್ರ ಅಮ್ಮನೂ ಫೋನಲ್ಲಿ ಮಾತಾಡ್ಕೊಂಡು ಓಕೆ ಮಾಡಿಕೊಂಡ್ರು ಅಷ್ಟೇ. ಆಮೇಲೆ ಇವರು ಫೋನ್ ಮಾಡೋದು ಬಿಟ್ಬಿಟ್ಟಿದ್ರು ಅದು ಇದಾಗ್ಬಿಡ್ತು ಅಂತ ಮನಸ್ತಾಪ ಬಂದಿತ್ತು ಅಂತ. ಆಮೇಲೆ ಇವರು 11 ಗಂಟೆ ರಾತ್ರಿ ಫೋನ್ ಮಾಡಿಬಿಟ್ಟು ಹಿಂಗೆ ಹಿಂಗಾಯ್ತು ಹಂಗೆ ಹಿಂಗಾಯ್ತು ಅಂತೆಲ್ಲ ಹೇಳಿದ್ರು. ಸೊ ಓಕೆ ಅಂದ್ಬಿಟ್ಟು ನಮ್ಮಮ್ಮನೂ ಇವ್ರ ಅಮ್ಮನೂ ಮಾತಾಡ್ಕೊಂಡು ಮತ್ತೆ ಇನ್ನು ನಮ್ಮ ಚಿಕ್ಕ ಮಾವ ಒಬ್ಬರು ಇದ್ದಾರೆ ತುಂಬ ಜನ ಕಮೆಂಟಲ್ಲಿ ಕೇಳ್ತೀರಾ ಪ್ರಕಾಶ್ ಅವ್ರು ಏನಾಗ್ಬೇಕು ನಿಮಗೆ ಅಂತ. ಸೊ ನಮ್ಮ ಚಿಕ್ಕ ಮಾವ ಅವರು ಸ್ವಲ್ಪ ಮಧ್ಯದಲ್ಲಿ ಮಾತಾಡಿ ಮದುವೆ ಸೆಟಲ್ ಮಾಡಿದ್ರು ಅಂತ ಹೇಳ್ಬೋದು. ಆ್ಯಂಡ್ ಅದಾದಮೇಲೆ ಹಿಂಗೆ ಇನ್ನು 2 ಮಂತ್ಸ್ ಇರುವಂಗೆ ಮದುವೆ ಫಿಕ್ಸ್ ಆಯಿತು. ಇದು ಅಂದರೆ ಬಂದು ನೋಡಿ ಎಲ್ಲ ಮಾತಾಡಿದ್ಮೇಲೆ 2 ಮಂತ್ಸ್ಗೆ ಮದುವೆ ಫಿಕ್ಸ್ ಆಯಿತು. 2 ಮಂತ್ಸ್ ಅಷ್ಟು ಲೇಟ್ ಆಯ್ತಾ?
ಬೇಗನೆ ಆಗೋಯ್ತು ಐ ಥಿಂಕ್ ಬೇಗನೆ ಆಗೋಯ್ತು ಅಂದ್ರೆ ತುಂಬ ಬೇಗ ಆಯ್ತು. ಹೌದು ಅದು ಗ್ಯಾಪ್ ಇರಲಿಲ್ಲ ಏನಕ್ಕೂ. ಸೊ ಒಂದ್ಸಲಿನೂ ಮತ್ತೆ ಫಿಕ್ಸ್ ಆದ್ಮೇಲೆ ಬರೀ ಫೋನಲ್ಲಿ ಮಾತಾಡೋದು ಅಷ್ಟೇ ಮತ್ತೆ ಮೆಸೇಜ್ ಮಾಡಿರೋದಷ್ಟೇ. ಒಂದ್ಸಲಿನೂ ಬಂದು ಮೀಟ್ ಮಾಡಲಿಲ್ಲ, ಮೀಟ್ ಮಾಡಿಲ್ಲ, ಎಲ್ಲೂ ಕರ್ಕೊಂಡು ಹೋಗ್ಲಿಲ್ಲ, ಏನೂ ಇಲ್ಲ. ಡೈರೆಕ್ಟ್ ಮದ್ವೆ ನಮ್ದು. ಇಲ್ಲಿಂದ 150 ಕಿಲೋಮೀಟರ್ ಹೋಗ್ಬೇಕು, ಹೋಗಿ ನಾನು ಬರೋದು ಯಾವಾಗ? ಅದಕ್ಕೆ ನಾನು ಹೋಗಿಲ್ಲ ಜಾಸ್ತಿ ದೂರ ಇರೋದ್ರಿಂದ ಇವ್ರು ಬರ್ಲಿಲ್ಲ, ನಾನು ಬರ್ಲಿಲ್ಲ. ನಾವು ಯೂಶಲ್ ಆಗಿ ಹುಡುಗಿರ್ ಬರಂಗಿಲ್ಲ, ಇವ್ರು ಬರ್ಬೇಕಾಗಿತ್ತು, ಇವ್ರು ಬರ್ಲಿಲ್ಲ. ಬನ್ನಿ ಅಂತ ಬೇರೆ ಕರೀತಾರೆ, ನಿಮ್ಗೆ ಫೀಲಿಂಗ್ಸ್ ಇರಲ್ಲ. ಆಮೇಲೆ ಫೋನಲ್ಲಿ ಜಾಸ್ತಿ ಮಾತಾಡಿದೀವಿ. ಎಷ್ಟು ಮಾತಾಡಿದೀವಿ ಫೋನಲ್ಲಿ? ಒಂದ್ಸಾರಿ ಫೋನ್ ಮಾಡಿದ್ರು ಒಂದು 1 ಅವರ್ 2 ಅವರ್ ತುಂಬಾ ಮಾತಾಡಿದ್ವಿ ಫೋನಲ್ಲಿ. ಸ್ಟಾರ್ಟಿಂಗ್ ಸ್ವಲ್ಪ ಕಮ್ಮಿ ಕಮ್ಮಿ ಮಾತಾಡ್ತಾ ಇದ್ವಿ. ಸ್ಟಾರ್ಟಿಂಗ್ ಇವ್ರು ಮೆಸೇಜ್ ಮಾಡಿದ್ದು ವ್ಯಾಲೆಂಟೈನ್ಸ್ ಡೇಗೆ, ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತ ನಮ್ಮ ಅಪ್ಪನ ಮೊಬೈಲ್ ಮೆಸೇಜ್ ಮಾಡಿದ್ರು. ಆಮೇಲೆ ನಮ್ಮಅಮ್ಮ ಮೆಸೇಜ್ ಬಂದಿತ್ತು ಅಂತ ಇವ್ರಮ್ಮ ಕಾಲ್ ಮಾಡ್ಬಿಟ್ಟು ಫೋನ್ ಕೊಡ್ಸಿ ಅಂತ ಹೇಳಿ ಅವ್ರ ಫೋನ್ ಕೊಟ್ಟು ಆಮೇಲೆ ಟೆಕ್ಸ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಕಾಲು, ಆಮೇಲೆ ಇವರೇ ಒಂದು ಸಿಮ್ ತಂದು ಕೊಟ್ಟಿದ್ರು. ಸೊ ಅದು ಹಂಗಂಗೆ ತುಂಬ ಮಾತಾಡ್ತಾ ಇದ್ವಿ. ಇವಾಗಲೂ ರೇಗಿಸ್ತಾ ಇರ್ತಾರೆ, ಫೋನ್ ಬಂದ ತಕ್ಷಣ ಮೇಲಕ್ಕೆ ಹೋಗ್ಬಿಟ್ರೆ 2 ಅವರ್ಸ್ ಬರ್ತಾ ಇರಲಿಲ್ಲ ಇವಳು ಅಂತ ಎಲ್ಲ ನಮ್ಮ ಮನೆ ಕಡೆ ರೇಗಿಸ್ತಾರೆ ಇವಾಗ್ಲೂ. ಅದಾದ್ಮೇಲೆ ಮದ್ವೆ ಫಿಕ್ಸ್ ಆಯ್ತು. ಒಂದ್ಸರಿ ಬಂದಿದ್ರು ಇವರು, ಏನಕ್ಕೆಂದ್ರೆ ಹುಡುಗಂಗೆ ಸೂಟ್ ತಕ್ಕೊಡ್ಬೇಕಿತ್ತಲ್ವಾ ಮದ್ವೆಗೆ ಹುಡುಗಿ ಕಡೆಯಿಂದ. ಸೊ ಆ ಶಾಪಿಂಗ್ಗೆ ಹೋಗಕ್ಕೆ ಒಂದ್ಸರಿ ಬಂದಿದ್ರು. ಸೊ ನಮ್ಮೂರಿಂದ ಮೈಸೂರಿಗೆ ಹೋಗಿದ್ವಿ. ಅವಾಗ ನಾನ್ ವೆಜ್ ನಮ್ಮ ಮಾವನ ಮನೇಲೇ ಮಾಡಿದ್ರು, ಲಗ್ನ ಕಚ್ಚಿದ ಮೇಲೆ ನಮ್ಮ ಮನೇಲಿ ನಾನ್ ವೆಜ್ ಎಲ್ಲ ಮಾಡ್ತಾ ಇರಲಿಲ್ಲ. ಸೊ ಮೈಸೂರಿಗೆ ಹೋಗೋಕ್ಕೆ ಅಂದ್ಬಿಟ್ಟು ಇವ್ರು ಬಂದಿದ್ರು. ಅವಾಗ ನಾನು ಕರ್ಕೊಂಡು ಹೋಗಿದ್ರು ಶಾಪಿಂಗ್ ಅಂತ ಹೇಳಿ. ನಾನು, ಅಮ್ಮ, ನಮ್ಮ ಅಣ್ಣ, ನಮ್ಮ ಅತ್ತೆ, ಇವರು ಮತ್ತೆ ಮಾವ, ಇಷ್ಟು ಜನನು ಹೋಗಿದ್ವಿ. ಸೊ ಮೈಸೂರು ಅರಸು ರೋಡಲ್ಲಿ ವ್ಯಾನ್ ಯೂಸ್ ಅಂಡ್ ಶೋರೂಮ್ ಅಲ್ಲಿ ಇವ್ರಿಗೆ ಸೂಟ್ ಕೊಡ್ಸಿದ್ವಿ. ಆಮೇಲೆ ಸುಮಂಗಲ ಸಿಲ್ಕ್ಸ್ ಹೋಗುವಾಗ ನನಗೆ ಮೈಸೂರಲ್ಲಿ ಎಲ್ಲ ರೋಡ್ ಗೊತ್ತು, ಅಂದರೆ ನಮ್ಮ ಕೊಪ್ಪಳಿಗೆ ಬಿಟ್ಟರೆ ಅಂದರೆ ನಡ್ಕೊಂಬಂದ್ರೆ ಎಲ್ಲಿ ಬೇಕಾದ್ರೂ ಬಂದ್ಬಿಡ್ತೀನಿ. 1 ವೇ 2 ವೇ ಗೊತ್ತಾಗಲ್ಲ ನನಗೆ. ಕಾರಲ್ಲಿ ಚೆನ್ನಾಗಿ ಸುತ್ತಾಕ್ತಿದೆ, ಚೆನ್ನಾಗಿ ಸುತ್ತಿಸ್ಬಿಟ್ಟು 1 ವೇಲೆಲ್ಲ ಹೊರಟೋಗ್ಬಿಟ್ಟಿದ್ರು. ಆಮೇಲೆ ಸುಮಂಗಲಿ ಹತ್ರ ಪಾರ್ಕ್ ಮಾಡಿ ಸುಮಂಗಲಿ ಸಿಲ್ಕ್ಸಲ್ಲಿ ನನಗೆ, ನಮ್ಮ ಅತ್ತೆಗೆ ಆ್ಯಂಡ್ ನಮ್ಮ ಮಾವನಿಗೆ ಅಂದರೆ ಬೀಗರು ಕೊಡೋ ಸೀರೆ ಬಟ್ಟೆ ಅದನ್ನೆಲ್ಲ ತಕ್ಕೊಟ್ಟು ಇವ್ರಿಗೆ ಸೂಟ್ ತಗೊಟ್ಬಿಟ್ಟು ಬಂದ್ವಿ. ಸೊ ಅದಾದಮೇಲೆ ಇವ್ರ ತಮ್ಮ ಒಂದ್ಸರಿನೂ ಬಂದಿರಲಿಲ್ಲ ನಮ್ಮ ಮನೆಗೆ ಅಲ್ವಾ, ಹುಡುಗಿ ನೋಡೋಕ್ಕೂ ಬಂದಿರಲಿಲ್ಲ. ಲಾಸ್ಟಲ್ಲಿ ಅಂದರೆ ಮದುವೆ ಆದಮೇಲೆ ಹುಡುಗಿ ಮನೆಗೆ ಹೋದ ಕರ್ಕೊಂಡು ಬರೋಕೆ ಒಂದ್ಸರಿ ಬಂದಿದ್ದ ಅಷ್ಟೇ. ಮದುವೆ ಆಗೋವರೆಗೂ ನಾನು ಅವ್ನು ನೋಡಿರಲಿಲ್ಲ, ಅವ್ನ ಫೋಟೋಲು ಅವ್ನು ನೋಡಿದ್ದ, ನಾನು ಫೋಟೋಲು ನೋಡಿದ್ದೆ. ಮೇ ಬಿ ಇವರೇ ಕಲ್ಚಿರು ಫೋಟೋಸ್, ಅವಾಗ ನೋಡಿದ್ದೆ ಅಷ್ಟೇ, ನೋಡಿರಲಿಲ್ಲ. ಅಂದರೆ ತುಂಬ ಜನ ವಿಚಾರಿಸ್ದಾಗ ಹೇಳಿದರು ಹುಡುಗ ತುಂಬ ಸೈಲೆಂಟ್, ಹುಡುಗನ ತಮ್ಮ ತುಂಬ ವೈಲೆಂಟ್ ಅಂತ ತುಂಬ ಜನ ಹೇಳಿದರು. ಅದು ನಿಜ ಆಯಿತು, ಮನೆಗೆ ಬಂದಮೇಲೂ ಸಖತ್ತು ವೈಲೆಂಟು ನನ್ನ ಮೈದನ. ನಮ್ಮ ಅತ್ತೆನೂ ಅಷ್ಟೇ ವೈಲೆಂಟೇ, ನಮ್ಮ ಮಾವ ಸ್ವಲ್ಪ ಹಂಗೆ ಮೆಚ್ಯೂರ್ಡ್ ಅಂತ ಹೇಳ್ಬೋದು. ನಮ್ಮ ಯಜಮಾನ್ರು ಆ್ಯಸ್ ಯೂಶಲ್ ಬ್ಲಾಗಲ್ಲಿ ನೋಡ್ತಾ ಇರ್ತಾರೆ, ತುಂಬಾ ಸೈಲೆಂಟ್. ಮಾ 100 ಮಾತಾಡೋ ಅವ್ರು ಒಂದೇ ಮಾತಾಡೋದು, ನಾನು ಪಟ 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 ಅಂತ ಮಾತಾಡ್ತಾ ಇರ್ತೀನಿ, ಅವ್ರು ಒಂದೇ ಮಾತಾಡ್ತಾರೆ ಅಷ್ಟೇ. ಅದಾದ್ಮೇಲೆ ಮದ್ವೆ ಆಯ್ತು. ಮದ್ವೆ ಆದ್ಮೇಲೆ ಓದು ಬರೋದು ಅಷ್ಟೇ, ಜಾಸ್ತಿ ಹೋಗಲ್ಲ ನಾನು ನಮ್ಮನ ಮನೆಗೆ. ಆ್ಯಂಡ್ ಮದ್ವೆ ಆದ್ಮೇಲೆ ಒಂದ್ ಥಿಂಗ್ ಏನ್ ಹೇಳ್ಬೇಕು ಅಂದ್ರೆ, ನಾನೇನ್ ಮದ್ವೆ ಬೇಡ ಅಂತ ಇದೆ. ಅದು ಮದ್ವೆ ಆದ್ಮೇಲೆ ನನ್ಗೆ ಒಂಥರ ಗೊತ್ತಾಯ್ತು, ನಮ್ಮ ಯಜಮಾನ್ರು ಒಂಥರ ತುಂಬಾ ಸಪೋರ್ಟಿವ್, ತುಂಬ ಸಪೋರ್ಟ್ ಮಾಡ್ತಾರೆ ಏನಕ್ಕೆ. ಈಗ ಹಳ್ಳೀಲಿ ಇದ್ದಾಗ 100 ಜನ 100 ಥರ ಮಾತಾಡ್ತಾರೆ. ಲೈಕ್ ಈಗ ನನ್ನ ಸಬ್ಸ್ಕ್ರೈಬರ್ ಒಬ್ರು ಮೊನ್ನೆ ಕಾಲ್ ಮಾಡಿ ಹೇಳಿದ್ರು, ನಾನು ವ್ಲಾಗ್ ಮಾಡೋಣ ಅಂತ ನಮ್ಮ ಯಜಮಾನ್ರನ್ನ ಕೇಳಿದೆ, ಬಟ್ ನಮ್ಮ ರಿಲೇಟಿವ್ಸ್ ಯಾರಾದರೂ ನೋಡಿ ಅದನ್ನು ಆಡ್ಕೋತಾರೇನೋ ಅಂತ ಬೇಡ ಅಂದರು ಅಂತ. ಸೊ ಆ ಥರ ಎಲ್ಲ ಸಿಚುಯೇಷನ್ಸ್ನ ಫೇಸ್ ಮಾಡಿ, ಅದರಲ್ಲೂ ನಮ್ದು ಹಳ್ಳಿನಲ್ಲಿ ಫೇಸ್ ಮಾಡಿ, ನನಗೆ ಬ್ಯಾಕ್ ಬೋನ್ ಆಗಿ ನಿಂತ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಸೊ ನಮ್ಮ ಯಜಮಾನ್ರು ಅದಕ್ಕೆ ಫ್ರೀ ಬಿಟ್ರು ಅಂತಲೇ ಹೇಳ್ಬೋದು. ಯಾಕೆ ಒಪ್ಕೊಂಡೆ? 100 ಜನ 100 ಥರ ಮಾತಾಡ್ಕೊಂತಾರೆ, ಅದನ್ನ ಕಟ್ಕೊಂಡು ನಮಗೆ ನಾವು ಚೆನ್ನಾಗಿರ್ಬೇಕು ಅಷ್ಟೆ. ತುಂಬ ಹೆಲ್ಪ್ ಮಾಡಿದ್ರು ಸ್ಟಾರ್ಟಿಂಗಲ್ಲಿ ನಮ್ಮ ಯಜಮಾನ್ರು ನನಗೆ. ವ್ಲಾಗ್ಸು ನನ್ನ ಬೇಡ ಅಂತಲೇ ತುಂಬ ಸ್ಟಾಪ್ ಮಾಡಿಬಿಟ್ಟಿದೆ ಒಂದು 2-3 ಮಂತ್ಸು. ಯಾರಾದರೂ ಏನಾದರೂ ಅಂದರೆ ಯಾಕೆ ತಲೆ ಕೆಡ್ಸ್ಕೊತೀಯ, ಮಾಡ್ಬೋದು ಮಾಡು ಅಂತ ಕುಕಿಂಗ್ ಚಾನಲ್ಗೂ ಅವರು ಹೆಲ್ಪ್ ಮಾಡಿದ್ರು. ಈವನ್ ಅವ್ರ ಐಡಿನಲ್ಲೇ ಕುಕಿಂಗ್ ಚಾನಲ್ ಮಾಡ್ತಾರದು ಕೂಡ. ಸೊ ಇದು ನಮ್ಮ ಮ್ಯಾರೇಜ್ ಸ್ಟೋರಿ. ಸೊ ಫ್ರೆಂಡ್ಸ್, ಇದು ನಮ್ಮ
ಮ್ಯಾರೇಜ್ ಸ್ಟೋರಿ ಕಂಪ್ಲೀಟ್ ಆಗಿ ಶೇರ್ ಮಾಡಿದ್ದೀನಿ. ನಿಮ್ಗೆ ಗೊತ್ತಾಗಿರುತ್ತೆ ನಮ್ದು ಪ್ಯೂರ್ಲಿ ಅರೇಂಜ್ಡ್ ಮ್ಯಾರೇಜ್ ಅಂತ. ಇಷ್ಟೇ ನಮ್ಮ ಮದ್ವೆಗೆ ಮುಂಚೆ ಆಗಿದ್ದು. ಮದ್ವೆ ಆದ್ಮೇಲೆ ನಾವು ಯಾವ ಥರ ಇದ್ದೀವಿ ಅನ್ನೋದನ್ನ ನೀವು ಇವಾಗ ಯಾವ ಥರ ಬ್ಲಾಗ್ಸಲ್ಲಿ ನೋಡ್ತಾ ಇದ್ದೀರೋ ಅದೇ ಥರ ನಾವು ಮೊದಲಿಂದಾನು ಇದ್ದೀವಿ. ಜಗಳ ಆಡ್ತೀವಿ, ಆಡಲ್ಲ ಅಂತಲ್ಲ, ಜಗಳ ಆಡಲ್ವಾ? ಜಗಳ ಆಡ್ತೀವಿ ತುಂಬಾ. ನಂಗೆ ಏನಾದ್ರು ಒಂದ್ ಸ್ವಲ್ಪ ಮೈಂಡ್ ಚೈಲ್ಡಿಶ್ ಮೈಂಡ್ ನಂದು, ಏನಾದ್ರು ಒಂಚೂರು ಹೇಳಿದ್ರು ಅದನ್ನ ಜಾಸ್ತಿ ತಗೋಬಿಡ್ತೀನಿ, ಅಂದ್ರೆ ಡೀಪ್ ಆಗಿ ಹೋಗ್ಬಿಡ್ತೀನಿ. ಹಿಂಗೆ ಕೇಳ್ಬಿಟ್ಟು ಹಿಂಗೆ ಬಿಟ್ಬಿಡೋದು ಅದೆಲ್ಲ ನನ್ನ ಸ್ವಭಾವ ಅಲ್ವೇ ಇಲ್ಲ. ಎಲ್ಲದಕ್ಕೂ ಕ್ವೆಶ್ಚನ್ ಮಾರ್ಕ್ ಇದ್ದೇ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಜಗಳ ಆಗ್ತಾ ಇರೋದು ಆವಾಗವಾಗ. ಆಮೇಲೆ ಜಗಳ ಆಡಿದ್ಮೇಲೆ ನಾನೇ ತಾನೇ ಮಾತಾಡ್ಸೋದು. ನೀನ್ ಮಾಡಿದ ನಾನೇ ಒಬ್ಬರು ಮಾತಾಡ್ತೀನಿ ಅಷ್ಟೇ, ಒಂದೇ ದಿನ ಅಷ್ಟೇ. ನಾವು ಜಾಸ್ತಿ ಮುಂಚ್ಕೊಳ್ಳೋದು ಅದೆಲ್ಲ ಏನಿಲ್ಲ. ಜಗಳ ಆಡಿದ್ರು ಹೋಗಿ ನಾನೇ ಮಾತಾಡ್ಸ್ಬಿಟ್ಟು ಸಾರ್ಟ್ ಔಟ್ ಮಾಡ್ಕೊಬಿಡ್ತೀನಿ ಅಷ್ಟೇ. ಇಷ್ಟೇ ನಮ್ಮ ಮ್ಯಾರೇಜ್ ಸ್ಟೋರಿ. ಇವೇ ನಮ್ಮ ಅತ್ತೆ ಮಾವ ಜೊತೆ ಎಲ್ಲ ತುಂಬ ಹೊಂದಾಣಿಕೆಯಿಂದ ಇದ್ದೀವಿ ನಾವು. ನೀವು ನೋಡ್ತಿದ್ದೀರ ವ್ಲಾಗಲ್ಲಿ. ಆ್ಯಂಡ್ ನನ್ನ ಮೈನಾನು ಅಷ್ಟೇ, ಇವಾಗ ಗಾನ ಬಂದಿದ್ದಾಳೆ ಅವಳು ಅಷ್ಟೇ, ನಮ್ಮ ಮನೆಗೆ ಅಡ್ಜಸ್ಟ್ ಆಗ್ತಾ ಇದ್ದಾಳೆ. ನಮ್ಮ ಯಜಮಾನರು ಗವಾಗ ಗವಾಗ ಕಾಟ ಕೊಡ್ತಾ ಇರ್ತೀನಿ ಅಷ್ಟೇ ನಾನು. ಇಷ್ಟೇ ಇವತ್ತಿನ ವ್ಲಾಗ್. ನಮ್ಮ ಮ್ಯಾರೇಜ್ ಸ್ಟೋರಿ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಮ್ಯಾರೇಜ್ ಸ್ಟೋರಿ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮದು ಇದೇ ಥರ ಆಗಿದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೊಸ್ದಾಗ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆ್ಯಂಡ್ ಥ್ಯಾಂಕ್ಸ್ ಫಾರ್ ವಾಚಿಂಗ್. ಹಾಗೆ ಇನ್ಸ್ಟಾಗ್ರಾಮ್ ಐ ಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಅನು ವಿಶ್ವಾಸ್ 143 ನನ್ನ ಇನ್ಸ್ಟಾಗ್ರಾಮ್ ಐ ಡಿ, ಅದನ್ನು ಫಾಲೋ ಮಾಡ್ಕೋಬೋದು. ಯಾರಾದರೂ ಮೆಸೇಜ್ ಮಾಡಬೇಕು ನಿಮ್ಮ ನಂಬರ್ ಕೊಡಿ ಅಂತ ಕೇಳ್ತಾ ಇರ್ತೀರಲ್ವ, ಅವ್ರ ಇನ್ಬಾಕ್ಸಲ್ಲಿ ಇನ್ಸ್ಟಾಗ್ರಾಮಲ್ಲಿ DM ಮಾಡ್ಬೋದು. ಆ್ಯಂಡ್ ಥ್ಯಾಂಕ್ಸ್ ಫಾರ್ ವಾಚಿಂಗ್. ನಮಸ್ಕಾರ.